subscribe now and press the bell icon. Never miss an update. ಮಣಿಪಾಲ್ ಕಿಚನ್ ಅಭಿಮಾನಿಗಳಿಗೆ ಸ್ವಾಗತ. ಎಲ್ಲರಿಗೆ ನಮಸ್ಕಾರ. ನಾನು ನಿಮ್ಮ ಪ್ರತಿಭಾ. ಇವತ್ತು ನಾನು ನಿಮಗೆ ರಾಗಿದು ಸೂಪ್ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಇದು ಡಿನ್ನರ್ ಆಗಿ ಕೂಡ ತಗೊಳ್ಬೋದು. ರಾಗಿನ ಫಿಂಗರ್ ಮಿಲೆಟ್ ಅಂತ ಹೇಳ್ತಾರೆ. ಇದು ತುಂಬ ರಿಚ್ ಇದರಲ್ಲಿ ರಿಚ್ ಪ್ರೋಟೀನ್ಸ್ ತುಂಬ ಇದೆ. ಇದು ವೆಯ್ಟ್ ಲಾಸ್ಗೆ ಹೆಲ್ಪ್ ಮಾಡುತ್ತೆ. ಇದು ಗ್ಲುಟನ್ ಫ್ರೀ, ಇದರಲ್ಲಿ ತುಂಬ ಕ್ಯಾಲ್ಸಿಯಂ ಇದೆ. ಸೊ ಇದು ನಮ್ಮ ಬಾಡಿನ ಕೂಲಾಗಿ ರಿಲ್ಯಾಕ್ಸ್ಡ್ ಆಗಿ ಇರೋಕ್ಕೆ ಹೆಲ್ಪ್ ಮಾಡುತ್ತೆ ಮತ್ತು ಇದು ಕೊಲೋನ್ ಕ್ಯಾನ್ಸರ್ ಆಗದೆ ಇರೋ ಹಾಗೆ ನೋಡುತ್ತೆ. ನಿಮಗೆ ಗೊತ್ತಿರ್ಬೋದು ರಾಗಿ ತಿಂದವನಿಗೆ ರೋಗವಿಲ್ಲ ಅಂತ ಹೇಳ್ತಾರಲ್ವಾ. ಅಕ್ಕಿ ತಿಂದು ಅಕ್ಕಿಯಾಗು, ರಾಗಿ ತಿಂದು ನಿರೋಗಿಯಾಗು, ಜೋಳ ತಿಂದು ತೋಳನಾಗು ಅಂತ ಒಂದು ಗಾದೆನೂ ಇದೆ ಅಲ್ವಾ. ಇದು ಇನ್ನೊಂದೇನು ವಿಷಯ ಅಂತಂದರೆ, ಇದು ತಾಯಂದಿರು ಮಗುವಿಗೆ ಹಾಲು ಉಣಿಸ್ತಾರಲ್ಲ, ಅವ್ರು ತಿಂದರೆ ಹಾಲು ಜಾಸ್ತಿ ಆಗುತ್ತೆ. ಈಗ ನೋಡಿ, ಬೀನ್ಸು ಕಟ್ ಮಾಡುವಂಥ ಕ್ಯಾರೆಟು, ಗ್ರೀನ್ ಪೀಸು, ಸಾಲ್ಟ್ ಅಂದರೆ ಉಪ್ಪು, ಮತ್ತು ಕ್ಯಾಪ್ಸಿಕಮ್, ಇಷ್ಟು ವೆಜಿಟೇಬಲ್ಸ್ ಇದಕ್ಕೆ ಯೂಸ್ ಮಾಡುವಂಥದ್ದು ತೋರಿಸಿದ್ದೀನಿ. ಬೇರೆ ಇಂಗ್ರೀಡಿಯಂಟ್ಸ್, ಜೀರಿಗೆ, ಹಸಿಮೆಣಸಿನ್ಕಾಯಿ, ಮತ್ತು ಶುಂಠಿ ಮತ್ತು ಬೆಳ್ಳುಳ್ಳಿ. ಹಾಗೆ ನೋಡಿ, ರಾಗಿ ಹಿಟ್ಟು 2 ಟೇಬಲ್ ಸ್ಪೂನು, ಸ್ವಲ್ಪ ಟರ್ಮರಿಕ್ ಪೌಡ್ರು, ಪೆಪ್ಪರು ಮತ್ತು ನೀರುಳ್ಳಿ. ಈಗ ಹೇಗೆ ಮಾಡೋದು ಅಂತ ನೋಡೋಣ. 1 ಟೀಸ್ಪೂನು ದೇಸಿ ಘೀ ಅಂದರೆ ತುಪ್ಪನ ಒಂದು ಪ್ಯಾನ್ಗೆ ಹಾಕಿಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿಡಿ. ಅದು ಕರಗತ್ತಲು ಅದನ್ನು ಲೋ ಫ್ಲೇಮ್ಗೆ ಹಾಕಿಬಿಟ್ಟು 1 ಟೀಸ್ಪೂನ್ ಜೀರಿಗೆ ಹಾಕ್ಕೊಳ್ಳಿ. ಅದಕ್ಕೆ ಅದು ನೋಡಿ, ಚೆನ್ನಾಗಿ ಕ್ರ್ಯಾಕಲ್ ಆಗ್ತಾ ಇದೆ, ಕಾಣ್ತಿದೆ ಅಲ್ವಾ. ಈಗ ಅದನ್ನು ಚೆನ್ನಾಗಿ ಅದರಲ್ಲಿ ಕೈ ಆಡಿಸ್ಕೊಳ್ಳಿ, ಯಾಕಂದರೆ ಅದು ರಾಗಿ ಹಸಿ ಇದು ಜೀರಿಗೆ ಹಸಿ ಉಳಿಬಾರ್ದು. ಈಗ ಅದಕ್ಕೆ ಕಟ್ ಮಾಡಿರುವಂಥ ಬೆಳ್ಳುಳ್ಳಿ ಹಾಕ್ಕೊಳ್ಳಿ, 1 ಟೀಸ್ಪೂನ್ ಸಣ್ಣ ಕಟ್ ಮಾಡಿಟ್ಟರು ಬೆಳ್ಳುಳ್ಳಿ, ಅದನ್ನು ಅಷ್ಟೇ ಅದರಲ್ಲಿ ಚೆನ್ನಾಗಿ ಕೈ ಆಡಿಸ್ಕೊಳ್ಳಿ. ಅದು ಅರ್ಧಂಬರ್ಧ ಹುರಿತಾ ಇದೆಯಪ್ಪ ಅಂತ ಅನ್ಬೇಕಾದ್ರೆ ಅದಕ್ಕೆ ಅರ್ಧ ಕಟ್ ಮಾಡಿರುವಂಥ ಹಸಿಮೆಣಸಿನ್ಕಾಯಿ ಹಾಕಿ, ಯಾಕಂದರೆ ಇದಕ್ಕೆ ಪೆಪ್ಪರ್ ಹಾಕ್ತೀವಾಗಿದ್ದರಿಂದ ಹಸಿಮೆಣಸಿನ್ಕಾಯಿ ಸ್ವಲ್ಪ ನೋಡಿ ಹಾಕಿದ್ದೀನಿ. ಒಂದು ಅರ್ಧ ಸ್ಪೂನು ಶುಂಠಿ ಹಾಕಿ, ಗ್ರೇಟ್ ಮಾಡಿರೋದಂದರೆ ಕೀಸ್ತಿಟ್ಟಿರೋದು. ಹಾಗೆ 3-4 ಟೀಸ್ಪೂನು ನಾನು ಅದು ಕೇರಳ ಆನಿಯನ್ಸ್ ಸಿಗುತ್ತಲ್ಲ, ಅದು ಕೇರಳ ಆನಿಯನ್ಸ್, ಅದಕ್ಕೆ ಶ್ಯಾಲಟ್ಸ್ ಅಂತಾರೆ, ಅದನ್ನು ಹಾಕಿದ್ದೀನಿ ಸಣ್ಣ ಕಟ್ ಮಾಡಿ. ಹಾಗೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಈಗ ಅದನ್ನು ಚೆನ್ನಾಗಿ ಕೈ ಆಡಿಸ್ಕೊಳ್ಳಿ, ಎಲ್ಲ ಒಟ್ಟಿಗೆ ಚೆನ್ನಾಗಿ ಕುಯಿ. ಅದರಲ್ಲೇ ತುಪ್ಪದಲ್ಲಿ ಲೋ ಫ್ಲೇಮಲ್ಲಿ ಬಾಡಿ ಬರಲಿ ಸಾಕು. ನೀರುಳ್ಳಿ ಬಾಡಿದ್ರೆ ಸಾಕು, ಏನು ಟ್ರಾನ್ಸ್ಲೂಸೆಂಟ್ ಆಗಬೇಕಂತೇನಿಲ್ಲ. ಇವಾಗ ನೋಡಿ ಆಗ್ತಾ ಇದೆ, ನೋಡಿದ್ರಲ್ಲ, ಆಯಿತು ನೋಡಿ. ಈಗ ಅದಕ್ಕೆ 2 ಪಿಂಚು ಅರಶಿನ ಪುಡಿ ಹಾಕಿ, ಮತ್ತು 1 ಟೀಸ್ಪೂನು ನಾನು ಮನೆಯದೇ ಬ್ಲ್ಯಾಕ್ ಪೆಪ್ಪರ್ ಹಾಕಿದ್ದೀನಿ, ಕೋರ್ಸ್ ಆಗಿ ತಕ್ಷಣ ಪುಡಿ ಮಾಡಿ ಹಾಕಿದ್ದೀನಿ, ಯಾಕಂದರೆ ಅದು ಎಫೆಕ್ಟಿವಾಗಿ ತುಂಬ ಚೆನ್ನಾಗಿರುತ್ತೆ. ಈಗ ಅದನ್ನು ಅಷ್ಟೇ ಕೈ ಆಡಿಸ್ಕೊಳ್ಳಿ, ಚೆನ್ನಾಗಿ ಕಂಬೈನ್ ಆಗೋ ತನಕ. 1 ಟೇಬಲ್ ಸ್ಪೂನು ಎಳೆ ಬೀನ್ಸ್ ಕಟ್ ಮಾಡಿರೋದು ಹಾಕ್ಕೊಳ್ಳಿ, ಸಣ್ಣ ಕಟ್ ಮಾಡಿ ಹಾಕ್ಕೊಳ್ಳಿ. ಹಾಗೆ 2 ಟೇಬಲ್ ಸ್ಪೂನು ಕ್ಯಾರೆಟ್ ಕಟ್ ಮಾಡಿರೋದು ಹಾಕ್ಕೊಳ್ಳಿ, ಎಲ್ಲನೂ ಸಣ್ಣ ಕಟ್ ಮಾಡಿ ಹಾಕ್ಕೊಳ್ಳಿ, ಸೊ ದಟ್ ಬೇಗ ಅದು ಬೆಂದು ಬರುತ್ತೆ ಅದರಲ್ಲಿ. 1 ಟೇಬಲ್ ಸ್ಪೂನು ಕ್ಯಾಪ್ಸಿಕಮ್ ಹಾಕ್ಕೊಳ್ಳಿ. ನಿಮಗೆ ಬೇಕಾದರೆ ಲೋಕಲಿ ಏನಾದರೂ ವೆಜಿಟೇಬಲ್ಸ್ ನಿಮಗೆ ಅವೈಲಬಲ್ ಆಗೋ ಇದ್ದರೆ, ನಿಮಗೆ ಇಷ್ಟ ಇರುವಂಥದ್ದು ಬೇರೆ ಯಾವುದಾದ್ರೂ ಕೂಡ ಹಾಕ್ಕೋಬೋದು. ಈಗ ಹಾಗೆ 1 ಟೇಬಲ್ ಸ್ಪೂನ್ ನಾನು ಗ್ರೀನ್ ಪೀಸು ಫ್ರೆಶೇ ಹಾಕಿದ್ದೀನಿ, ಈಗ ಬೇಕಾದಷ್ಟು ಸಿಗುತ್ತಲ್ವಾ. ಅದಕ್ಕೆ ನೀವು ಇದಕ್ಕೆ ಬೇಕಾದರೆ ಯಾವುದಾದ್ರು ಗ್ರೀನ್ಸ್ ಸಿಕ್ಕಿದ್ರೆ ನಿಮಗೆ, ಅಂದರೆ ಸೊಪ್ಪು ನಿಮ್ಗೆ ಇಷ್ಟ ಇರುವಂಥದ್ದು ಯಾವುದಾದ್ರೂ ಹಾಕ್ಕೋಬೋದು. ದಂಟಿನ ಸೊಪ್ಪು ಸಣ್ಣ ಕಟ್ ಮಾಡಿ ಹಾಕ್ಕೋಬೋದು ಒಂದು 4. ಹಾಗೆ ಇವಾಗ 200-250 ml ಅಂದರೆ 1/4 ಲೀಟ್ರ್ ನೀರು ಹಾಕ್ಕೊಳ್ಳಿ ಅದಕ್ಕೆ. ಮತ್ತು ಅದನ್ನು ಇವಾಗ ಕವರ್ ಆ್ಯಂಡ್ ಕುಕ್ ಮಾಡೋಕ್ಕಿಡಿ, 3-4 ನಿಮಿಷದ ತನಕ ಕುಕ್ಕಾಗಿ ಬಂದ್ಬಿಡುತ್ತೆ. ಸಣ್ಣ ಕಟ್ ಮಾಡಿದ್ದೀವಲ್ಲ, ಮತ್ತು ಎಳೆ ವೆಜಿಟೇಬಲ್ಸು ಫ್ರೆಶು. ಈಗ ಅದಕ್ಕೆ ನಾವು ಸ್ಲರಿ ಅಂದರೆ ರಾಗಿ ಹಿಟ್ಟಿಂದು ಲಿಕ್ವಿಡ್ ತಯಾರು ಮಾಡೋಣ. 2 ಟೇಬಲ್ ಸ್ಪೂನು ರಾಗಿ ಹಿಟ್ಟನ್ನ ಒಂದು ಬೌಲ್ಗೆ ಹಾಕ್ಕೊಳ್ಳಿ, ಮತ್ತು ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಫಸ್ಟ್ ಒಂದು ಸಲ ಪೇಸ್ಟ್ ಮಾಡಿಕೊಂಡು ಅದ್ರ ನಂತರ ಅದಕ್ಕೆ ಉಳಿದಿದ್ದು ನೀರನ್ನ ಆ್ಯಡ್ ಮಾಡಿ, ಮತ್ತು ತೆಳೂ ಲಿಕ್ವಿಡ್ ಮಾಡಿ ಇಟ್ಕೊಳ್ಳಿ. ಅದರಲ್ಲಿ ಲಂಪ್ಸ್ ಇರಬಾರ್ದು, ಗಂಟುಗಳಿರಬಾರ್ದು. ನೋಡಿ ಆಗಿದೆ ನೋಡಿ, ಈಗ ಕಾಣ್ತಾ ಇದೆ ಅಲ್ವಾ, ತೋರಿಸ್ತಾ ಇದ್ದೀನಿ ನೋಡಿ. ಒಂದಾದರೂ ಗಂಟುಗಳಿಲ್ಲ ನೋಡಿ, ಎಷ್ಟು ಚೆನ್ನಾಗಿ ಕರಗಿದೆ ಅಲ್ವಾ. ಈಗ ಅದನ್ನು ವೆಜಿಟೇಬಲ್ಸ್ ಎಲ್ಲ ಬೆಂದಿದೆ, ಒಂದು ಸತಿ ಕೈ ಆಡಿಸ್ಕೊಳ್ಳಿ. ಮತ್ತು ನಾವು ಮಾಡಿರುವಂತಹ ರಾಗಿ ಸ್ಲರಿ ಅಂತೀವಲ್ಲ, ಅದನ್ನು ಹಾಕ್ಕೊಳ್ಳಿ. ಅದಕ್ಕೆ ಮೆತ್ತಗೆ ಕರಗಿಸ್ತಾ ಕರಗಿಸ್ತಾ ಹಾಕ್ಕೊಳ್ಳಿ. ಈಗ ಅದನ್ನು ಕೈ ಆಡಿಸ್ಕೊಳ್ಳಿ, 1-3 ನಿಮಿಷ ತನಕ ಲೋ ಫ್ಲೇಮಲ್ಲಿ ಚೆನ್ನಾಗಿ ಅದು ಕುದ್ದು ಬಂದು ಕುಕ್ಕಾಗಲಿ. ಬೇಗ ಕುಕ್ಕಾಗುತ್ತೆ ಅದು ನೋಡಿ. ಇವಾಗ ಇದು ಕುದಿತಾ ಇದೆ, ಹೌದಾ, ಆಗ್ತಾ ಬಂತು. ಈಗ 2 ನಿಮಿಷ ಆಗಿದೆ ಅದು. ಒಂದು ಸತಿ ಕೈ ಆಡಿಸಿ ನೋಡಿ, ತೋರಿಸ್ತಾ ಇದ್ದೀನಿ. ಈಗ ಅದನ್ನು ನಾನು ಸರ್ವಿಂಗ್ ಬೌಲಿಗೆ ಟ್ರಾನ್ಸ್ಫರ್ ಮಾಡಿದ್ದೀನಿ. ಸ್ವಲ್ಪ ಲಿಂಬೆಹಣ್ಣು ಇಟ್ಕೊಳ್ಳಿ ಅದಕ್ಕೆ, ಮತ್ತು ಒಂದು ಸತಿ ಮಿಕ್ಸ್ ಮಾಡ್ಕೊಳ್ಳಿ.
ನೋಡಿ ಎಷ್ಟು ದಪ್ಪ ಬಂದಿದೆ. ಅದಕ್ಕಿಂತ ದಪ್ಪ ಮಾಡಿದ್ರೆ ನಾವು ಈಗಲೇ ಸ್ವಲ್ಪ ಆರಿ ನಾವು ಕುಡಿಯತ್ತು ಗಟ್ಟಿ ಆಗಿಬಿಡುತ್ತೆ. ಈಗ ಅದಕ್ಕೆ ಸ್ಪ್ರಿಂಗ್ ಆನಿಯನ್ ಗ್ರೀನ್ಸ್ ಇರುತ್ತಲ್ಲ ಅದರಿಂದ ಗಾರ್ನಿಷ್ ಮಾಡ್ಕೊಳ್ಳಿ. ಒಂದು 2 ಟೀಸ್ಪೂನಷ್ಟು ಹಾಕ್ಕೊಳ್ಳಿ ಒಂದು ಹೋಳಿಗೆ. ಮತ್ತು ಈ ಕಡಲೆಕಾಯಿ ಬೀಜ ಇರುತ್ತಲ್ಲ ಹುರಿದಿರೋದು ಸ್ವಲ್ಪ ಕ್ರಂಚಿ ಕ್ರಂಚಿಯಾಗಿ ಸಿಗಲಿ ಅಂತಂದ್ಬಿಟ್ಟು ನಾನು ಅದನ್ನು ಟಾಪ್ ಮಾಡಿದ್ದೀನಿ. ಈ ಸೂಪ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಲಿಂಕ್ ರೆಸಿಪಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುತ್ತೆ. ಇನ್ನೂ ಕೆಲವು ರೆಸಿಪಿ ಲಿಂಕ್ಸ್ನ ರಾಗಿದೆ ಹಾಕಿರ್ತೀನಿ, ದಯಮಾಡಿ ಚೆಕ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೆ ನಮಸ್ಕಾರ.